ಫೈನಲ್ 1-0. ಸೇವೆ ಹಾಗೆ ಸಾಕಷ್ಟು ಹಲವಾರು ಜನರು ಮತ್ತೊಮ್ಮೆ ಬಾರಿ ಮಾಡ್ತಾರೆ ಬ್ಲಾಕ್ಬರ್ಡ್ ತಂಡದಿಂದ ಸೇವೆ ಉತ್ತಮವಾದ ಒಂದು ಸೇವೆ ಬ್ಲಾಕ್ಬರ್ಡ್ ತಂಡದಿಂದ ಭಾರತೀಯ ಅಷ್ಟು ಉತ್ತಮವಾದ ತಡೆ ಕೂಡ 5-4 ನಡುವೆ ನಡೀತಾ ಇದೆ ಆಟ. ಇದಕ್ಕೆ ಫೈನಲ್ ಉತ್ತಮ ಆಟ 7-5 5-7 6-7 ಉತ್ತಮವಾದ ಒಂದು ಸೇವೆ भाई आप देखिए मजा ब्लैक बोर्ड मजा मजा आपने ब्लैक बोर्ड भारतीय ಬ್ಲಾಕ್ ಬರ್ತಡೇಯಿಂದ ಈ ಬಾರಿ ಮತ್ತೊಮ್ಮೆ ಗಾಳಿ ಚೆಂಡು ನೇರವಾಗಿ ಮಣ್ಣು ಮಟ್ಟ ತಂಡದಿಂದ ಮತ್ತೊಮ್ಮೆ ಬ್ಲಾಕ್ ಬರ್ತಡೆಗೆ ಮತ್ತೊಮ್ಮೆ ಬ್ಲಾಕ್ ಬರ್ತಡೆಗೆ ಚೆಂಡು ಮತ್ತೊಮ್ಮೆ ಮಣ್ಣು ಮಟ್ಟ ಇಲ್ಲ ಅವನ ಅದೇ ದಯವಿಟ್ಟು ಪ್ರೇಕ್ಷಕರು ಸಂಘಟನೆಯ ಹೋರಾಟ ತಂಡದಿಂದ ಉತ್ತಮವಾಗಿದೆ. ಭಾರತೀಯ ಅತ್ಯುತ್ತಮವಾದ ತಡೆ ಕೂಡ ಹಣ್ಣುಮಡಿ ತಂಡದಿಂದ ಈ ಬಾರಿ ಕೂಡ ಬ್ಲಾಕ್ಬರ್ಡ್ ತಂಡದ ಅಷ್ಟೇ ಉತ್ತಮವಾದ ತಡೆ. ದ್ವಿತೀಯ ಸಮಯಾಚರಣೆ ಬಳಿಕ ಬ್ಲಾಕ್ಬರ್ಡ್ ಅವರಿಂದ ಸೇವೆ ಒಳಗಾಗಿಲ್ಲ ಅಂತಂದ್ರೂ ಪಾಯಿಂಟ್ ಕೂಡ ಹಣ್ಣುಮಠ ತಂಡದಿಂದ ಸೇವೆ ಉತ್ತಮವಾದ ಸೇವೆ ಸೌದೆಯ ಒಂದು ಗ್ಲಾಸ್ ಬಾಟಿಯ ಮೇಲೂ
ದಯವಿಟ್ಟು ಪ್ರೇಕ್ಷಕರು ದಯವಿಟ್ಟು ಲೈನಿಂದ ಸ್ವಲ್ಪ ಹೊರಗಡೆ ತರದಿಂದ ಸೇವೆ 5-1 ಈ ಬಾರಿ ಔಟ್. ಭರ್ಜರಿ ಮಟ್ಟ ಅಷ್ಟು ಉತ್ತಮವಾದ ತಂಡ ಕೂಡ ಹಣ್ಣಮಠ ತಂಡಕ್ಕೆ ಮುಖಾಂತರ ಒಂದು ಅಂಕವನ್ನು ಕಂಡ ನಯವಂಚನೆ ಉತ್ತಮವಾದ ಒಂದು ಸೇವೆ ಇದು. ಭರ್ಜರಿ ಹೊಡೆತ ಈ ಬಾರಿ ಔಟ್ ಅಂತ ಅಂತರ್ಘೋಷಣೆ. ಉತ್ತಮವಾದ ಅಂತರ್ಗತ ಹೊರಕ್ಕೆ 11-3. ಹೊರಟ ಈ ಬಾರಿ ಮತ್ತೊಮ್ಮೆ ಅಷ್ಟೇ ಉತ್ತಮವಾದ ಒಂದು ಉತ್ತರ ಕೂಡ ಡಿಫೆನ್ಸ್ ಮುಖಾಂತರ ಮತ್ತೊಂದು ಹೊರಟ ಸೂಪರ್ ಟಚ್. ಹೊರಟ ಈ ಬಾರಿ ಉತ್ತಮ ಸೇವೆ ಉತ್ತಮ ಟಚ್ ಕೂಡ 12-4. ಶಿವಾನಂದ್ ಬಳ್ಳಾರಿ ಸೂಪರ್ ಶಾಟ್. ಅತ್ಯುತ್ತಮ ಅಂಕ ಮುಖಾಂತರ ಔಟ್ ಆಗಿ ಉತ್ತಮವಾದ ಒಂದು ಡಿಫೆನ್ಸ್ ಅಂತ ಹೇಳಬೇಕು ಶಿವ ಬಳ್ಳಾರಿ ಅವರಿಂದ. ಒಂದು ಅಂಕ ಬ್ಲಾಕ್ ಬಾಲ್ ತಂಡಕ್ಕೆ 5-13. 5-30. 5-30. ಲಾಸ್ಟ್ ಪಾಯಿಂಟ್ ಹಣ್ಣಮಠ ತಂಡಕ್ಕೆ ಉತ್ತಮವಾದ ಒಂದು ನಯವಂಚನೆ ಆದರೆ ವಿಫಲ. 8 ಅಂಕಗಳ ಮಧ್ಯದಲ್ಲಿ 2 ತಂಡಗಳು ಕೋರ್ಟ್ ಚೇಂಜ್ ಮಾಡಬೇಕಾಗುತ್ತೆ. ನಿರ್ಣಾಯಕರಾದ ರವಿ ಅವರಲ್ಲಿ ಮನವಿ, ಆದಷ್ಟು ಬೇಗ ಆಟ ಪ್ರಾರಂಭ ಮಾಡಿಸಬೇಕು, ತಮ್ಮ ಸೀಟಿಯನ್ನ ಪ್ರಯೋಗಗೊಳಿಸಬೇಕು. ನಿರ್ಣಾಯಕರ ಗಮನಕ್ಕೆ ಹಾಗೆ ನಮ್ಮ ಪ್ರೇಕ್ಷಕರು ಕೂಡ ಸಹಕಾರ ಕೊಡಬೇಕು. ಸೈಡಲ್ಲಿ ಹೀಗೆ ಚೋಲು ಮಾಡಲ ರೀಲ್ ಬಂಡೆ ಇದಾಗದೆ ಹೋಲ್ಡ್ ಆಗದೆ. ಸೆಟ್ಟಿಂಗ್
ಗಾಳಿ ರೀತಿಯಂತ ಇದೆ ಚೆಂಡು ಈ ಬಾರಿ ಮತ್ತೊಮ್ಮೆ ಬರ್ತಾ ಇದೆ ಹನುಮತ ಅಂಗಳದಲ್ಲಿ ಪರಿಣಾಮ ಹೌದು ಪ್ರೇಕ್ಷಕ ಹೊರಗಡೆ ಇರಬೇಕು. 2-4 ಹ್ಯಾನಿಮಠ ತಂಡದಿಂದ ತಂಡಗಳು ಕೂಡ ಸಮಬಲವನ್ನು ಸಾಧಿಸಿದೆ. ಮತ್ತೊಮ್ಮೆ ಬ್ಲಾಕ್ ಮಾಡ್ತಾ ಸೇವೆ ಹನ್ನೆಮಠ ಗುಡಿಗುಡಿ ಫೈನಲ್ ಆಗದೆ ಭರ್ಜರಿ ಹೋರಾಟ 7 ಸಮ. ಯಾರೇ ಹನ್ನೆಮಠಗೆ ಬಂದು ಎರಡು ಓನ್ ಆದ್ರೆ ಅಡ್ಡಿಲ್ಲ ಇಲ್ಲಲ್ಲ ಇದು ಕ್ವಾರ್ಟರ್ ಲೆವೆಲ್ ಆಗತ್ತೆ, ಅದು ವಾಟರ್ ಲೆವೆಲ್ ಆಗತ್ತಲ್ಲ. ಏ ಮಗ ನಂದು ಕರ್ಕೊಂಬರ ಔಟ್ ಬಾಲ್.
ಬೆಸ್ಟ್ ಲಿಫ್ಟರ್ ಶಿವಾನಂದ್ ಭಂಡಾರಿ. ಹಾಗೆ ಬೆಸ್ಟ್ ಲಿಬೆರೋ ರಮೇಶ್ ಹಣ್ಣೆಮಠ. ಈಗ ಫೋರ್ತ್ ಪ್ರೈಸ್ ಅಂದ್ರೆ 4ನೇ ಬಹುಮಾನ ಹಣ್ಣೆಮಠ ತಂಡದಿಂದ ಜಡಕೇಶ್ವರ ತಂಡ. ಹಣ್ಣೆಮಠದ ಜಡಕೇಶ್ವರ ತಂಡ ಹಾಗೆ ಬಹು ನಿರೀಕ್ಷಿತ ತಾವು 3ನೇ ಪ್ರಶಸ್ತಿಯನ್ನು ಪಡೆದಿದ್ದೀರಿ. ನಿಮಗೂ ಕೂಡ ಕಪ್ಪಿನ ಜೊತೆಯಲ್ಲಿ ನಾವು ಹಣವನ್ನು ಕೂಡ ಕೊಟ್ಟಿದ್ದೇವೆ. ಇದನ್ನು ತಾವು ಒಂದು ಸೇರಿ ತಗೊಳ್ಬೇಕು. ಸೆಕೆಂಡ್ ಪ್ರೈಸ್ ಅನ್ನ ಪಡೆದಿರುತ್ತಾರೆ ನಮ್ಮ ಬ್ಲಾಕ್ ಬರ್ಡ್ ತಂಡ. ಅವರು ಈ ಒಂದು ಪ್ರಶಸ್ತಿಯನ್ನ ಸ್ವೀಕಾರ ಮಾಡಬೇಕು. ಇವರು ಕೂಡ ನಾಯಕರಾದಿಯಾಗಿ ಎಲ್ಲರೂ ಕೂಡ ಬಂದು ಈ ಪ್ರಶಸ್ತಿಯನ್ನು ನೀಡಿರುತ್ತಾರೆ. ಪ್ರಥಮ